ಓಕೆ ವಯಸ್ಸು ಸದ್ಯಕ್ಕೆ ಮನೆಗೆಲ್ಲ ರೂಮಿಗೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನಮಸ್ಕಾರ ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಇವತ್ತಿನ ಹೊಸ ಬ್ರ್ಯಾಂಡ್ ನ್ಯೂ ಆ್ಯಂಡ್ ಸೂಪರ್ ಫ್ರೆಶ್ ವ್ಲಾಗ್. ಈಗ ಸದ್ಯಕ್ಕೆ ಚಂಡೀಗಢಲ್ಲಿದ್ದೀನಿ. ಸೊ ಚಂಡೀಗಢಲ್ಲೂ ಏನು ಭಾರಿ ಡಿಫ್ರೆನ್ಸ್ ಏನಿಲ್ಲ, ಸಿಕ್ಕಾಬಟ್ಟೆ ಬಿಸಿಲು ಹೊಡಿತಾ ಇದೆ, ರಾವ್ ಹೊಡಿತಾ ಇದೆ, ಆಮೇಲೆ ಏನಂತಾರೆ ಹೀಟ್ ವೇವ್ ಅಂತಾರಲ್ಲ, ಸೊ ಅದೇ ಥರ ಇದೆ. ನಾವು ಇರುವ ಹೋಟೆಲ್ನ ಮುಂದಿನ ಜಾಗ ಇದು. ಆ್ಯಂಡ್ ಬೈ ದಿ ವೇ ನಾವಿರೋ ಹೋಟೆಲ್ ಹೆಸರು ಹೋಟೆಲ್ ಸ್ಪಾರ್ಕಿಂಗ್. ಇವಾಗ ಪ್ಲ್ಯಾನ್ಸ್ ಏನಪ್ಪ ಅಂತ ಹೇಳಿದ್ರೆ ಇವತ್ತು ಒನ್ ಡೇ ಓಕೆ ಹೋಗಿ ಅಂಕಲ್ ಆಯಿತು. ಪ್ಲ್ಯಾನ್ಸ್ ಏನಪ್ಪ ಇವತ್ತಿಂದು ಅಂದರೆ ನೆನ್ನೆ ಬಂದುಬಿಟ್ಟು ನೈಟು ಇಲ್ಲಿ ಸ್ಟೇ ಆಗಿದ್ವಿ. ಆ್ಯಂಡ್ ಇವತ್ತು ಗಾಡಿ ಸರ್ವಿಸ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಗೊತ್ತಿರ್ಬೋದು 10,000 ಡ್ಯೂ ಇತ್ತು ಗಾಡಿ ಸರ್ವಿಸು. ಇವಾಗಿರೋ ಪ್ಲ್ಯಾನ್ ಇಷ್ಟೇ, ಸರ್ವಿಸ್ ಮಾಡಿಸೋದು ಆ್ಯಂಡ್ ಅದ್ರ ಜೊತೆಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದು. ಓಕೆನಾ, ಬನ್ನಿ ಹೋಗೋಣ. ಓಕೆ ಟೀಕೆ ಬಾಯ್. ನೋಡ್ಕೊಂಬಿಡಿ, ಇದೆಯ ನಾವಿರೋ ಗಲ್ಲಿ. ಇಲ್ಲಿ ಮಾತ್ರ ಕ್ರೇಜಿ ಗುರು. ನೆನ್ನೆ ರಾತ್ರಿ ಊಟ ತರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ. ಯಪ್ಪ ದೇವ್ರೆ, ಅದೇನಿಲ್ಲ 11 ಗಂಟೆ ಆಗಿದ ತಕ್ಷಣ ಪಟ್ ಅಂತ ಪೊಲೀಸ್ನವ್ರು ಸೈರನ್ ಹಾಕೊಂಡು ಬಂದುಬಿಡ್ತಾರೆ. ಮುಚ್ಚಿಬಿಡ್ಬೇಕು ಹೋಟ್ಲನ್ನ. 11 ಗಂಟೆ ಮೇಲೆ ಏನೂ ಓಪನ್ ಇರೋಂಗಿಲ್ಲ. ನಾನು ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ, 11 ಗಂಟೆ ಆಗ್ಬಿಟ್ಟಿತ್ತು. ನೆನ್ನೆ ನೈಟ್ ಲೇಟ್ ಆಗಿತ್ತು ಬರೋದು ನಾವು. ಸೊ ಒಳಗಡೆ ನನ್ನ ಶಟ್ರ್ ಹಾಕ್ಬಿಟ್ಟು ಕೂರಿಸ್ಕೊಬಿಟ್ಟಿದ್ರು. ಪೊಲೀಸ್ ಹೋದ್ಮೇಲೆ ಊಟ ಎಲ್ಲ ತೊಗೊಂಡು ಬಂದಿದ್ದು ನಾನು. ಟೈಮ್ ಈಗ 11:30 ಆಗಿದೆ. ಇನ್ನೂ ತಿಂಡಿ ಏನೂ ತಿಂದಿಲ್ಲ. ಇದೇನು ರೈಲ್ವೆ ಸ್ಟೇಷನಾ ಏರ್ಪೋರ್ಟಾ? ಅಬ್ಬಾ ಏನು ಗುರು ಬಿಸಿ, ಸ್ಪೀಡಾಗಿ ಹೋಗ್ತಾಯಿದ್ರೆ. ನೆನೆಲ್ಲ ರೈಡಿಂಗ್ ಜಾಕೆಟ್ ಹಾಕೊಳ್ಬೇಕಾದ್ರೆ ಸ್ವಲ್ಪ ಹಿಂಗೆ ಥ್ರಾಟಲ್ ಕೊಟ್ಟಾಗ ಜಾಸ್ತಿ ಇಲ್ಲಿ ಓಪನ್ ಆಗೋದಲ್ಲ ಜಾಕೆಟು, ಗಾಳಿ ಹೊಡಿಯೋದು ಫುಲ್ ಬಿಸಿ ಇದು. ಈಗ ಇಡೀ ಕೈಗೆ ಹೊಡಿತಾ ಇದೆ. ಇವಾಗ ಫೀಲ್ ಆಗ್ತಾಯಿದೆ ಎಷ್ಟು ಬಿಸಿ ಇದೆ ಅಂತ. ಸ್ಟ್ರೈಟ್ ಜನ ನೋಡ್ರಪ್ಪ, ಇದೆ NDM ಬಜಾಜ್ ಅಂತೆ. ಓಕೆ, ಸೊ ಗಾಡಿ ಪಾರ್ಕ್ ಆಗಿದೆ ಅಲ್ಲಿ. ನಮ್ಮ ಆಶಿ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ವಾಷಿಂಗಿಗೆ ಹೋಗ್ತಾಳೆ. ಸೊ ಸದ್ಯಕ್ಕೆ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡೋಣ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ಏನು ತಿಂದಿಲ್ಲ ಅನ್ನಲ್ಲ, ಟೈಮ್ ಆಗಿದೆ 12 ಗಂಟೆ ಹತ್ರ. ಆಲ್ಮೋಸ್ಟ್ ಬ್ರೇಕ್ಫಾಸ್ಟ್ ಅನ್ಬೇಕಾ ಇಲ್ಲ ಲಂಚ್ ಅನ್ಬೇಕೋ ಗೊತ್ತಿಲ್ಲ. ಸೊ ಬ್ರೇಕ್ಫಾಸ್ಟ್ ಓಕೆ ಲಂಚ್ ಅಂತಲೇ ಹೇಳ್ತೀನಿ. ಲಂಚ್ ಮುಗಿಸ್ಕೊಂಡು ವಾಪಸ್ ಬಂದುಬಿಟ್ಟು ಇಲ್ಲೇ ಕೂತ್ಕೋತೀವಿ. AC ಹಾಕೋರೆ ಚೆನ್ನಾಗಿ. ಸೊ ಆರಾಮಾಗಿ ಕೂಲಾಗಿ ತಂಪಾಗಿ ಕೂತ್ಕೊಬೋದು ಅಲ್ಲಿ. ಶೋರೂಮ್ ನೋಡ್ಕೊಳ್ಳಿ, ಬಜಾಜು. ಆ್ಯಂಡ್ ಅದ್ರ ಪಕ್ಕ ರಾಯಲ್ ಎನ್ಫೀಲ್ಡು ಒಳ್ಳೆ ಕೊಲಾಬ್ರೇಟ್ ಮಾಡಿರೋ ಥರ ಪಕ್ಕನೇ ಇಟ್ಬಿಟ್ಟಿದ್ದಾರೆ. ಬರೀ ಒಂದು ಚೈನಿಂದ ಡಿವೈಡೆಡ್ ಅಷ್ಟೇ, ಆ ಪಾರ್ಟು ಈ ಪಾರ್ಟು. ಪ್ಯಾಕೆಟ್ ತರಿಸಿ ಅದು ರೋಟಕ್ಕೆ ಹಾಕಿ ಕುಡಿತಾ ಇದೆ, ಚೆನ್ನಾಗಿದೆ. ಆ್ಯಂಡ್ ಬೈ ದ ವೇ ಇಲ್ಲಿ ಇಷ್ಟು ಬಿಸಿಲು ಹೊಡಿತಾ ಇದೆ, ಸಿಕ್ಕಾಬಟ್ಟೆ ಬಿಸಿಲು ಅಂತ ಹೇಳ್ತೀವಿ. ಬಟ್ ಇದ್ರ ಜೊತೆಗೆ ನಂಚ್ಕೊಳ್ಳೋಕೆ ಏನೇನು ಇಟ್ಟವ್ರು ನೋಡಿ. ಇದು ಖಾರ ಚಟ್ನಿ ಅನ್ನೋದಕ್ಕಿಂತ ಖಾರ ಮೆಣಸಿನ್ಕಾಯಿ ಹಾಕಿ ರುಬ್ಬಿಟ್ಟಿರ್ತಾರೆ. ಪುದೀನ ಏನಾರು ಹಾಕಿ ರುಬ್ಬಿರ್ತಾರೆ ಅನಿಸುತ್ತೆ. ನಮ್ಮ ಕಡೆ ಮಸಾಲೆ ಪುರಿಗೆ ಹಾಕ್ತಾರಲ್ಲ ಆ ಥರ ಇದು. ಆ್ಯಂಡ್ ಇಲ್ಲಿ ಮೆಣಸಿನ್ಕಾಯಿ ಇಟ್ಬಿಟ್ಟವ್ರೆ, ಇಲ್ಲಿ ಉಪ್ಪಿನಕಾಯಿ ಇಟ್ಟವ್ರೆ. ಸಖತ್ತಲ್ಲ ಎಲ್ಲ. ಓಕೆ, ಉಪ್ಪಿನಕಾಯಿ ಇಟ್ಟಿದ್ರು ಕಾಮನ್ ಬಿಡು ಅಂತ ಅನ್ಕೋತಾ ಇದ್ದೆ. ಮೆಣಸಿನ್ಕಾಯಿ ಇಟ್ಟವ್ರೆ. ಆ್ಯಂಡ್ ಎರಡನೇದು ಮೆಣಸಿನ್ಕಾಯಿ ರುಬ್ಬಿಟ್ಟು ಇಟ್ಟವ್ರೆ. ಏನೇನಕ್ಕೆ ನಂಚ್ಕೋತಾರೋ ದೇವರಾಣೆ ಗೊತ್ತಿಲ್ಲ. ಇವತ್ತಿನ ನಮ್ಮ ತಿಂಡಿ ಅಥವಾ ಊಟ ಅಂತಲೇ ಹೇಳ್ಬೋದು ಆಲೂ ಪರೋಟ. ಬಟ್ ಇದು ಮೈದಾನದ ಮಾಡಿದ್ದಾರೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಚೋಲೆ, ಅದಾದಮೇಲೆ ಇಲ್ಲಿ ದಾಲ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಸೌತೆಕಾಯಿ ಬೇಕಾದ್ರೆ ಜೊತೆಲಿ ನಂಚ್ಕೊಬೋದು ಇದನ್ನು ಆ್ಯಂಡ್ ಅದನ್ನು. ಹೊರಗಡೆ ಬಂದ್ವಿ ನೋಡ್ರಿ, ಇಲ್ಲಿ ಇದರಲ್ಲೇ ತಂದೂರು ಐಟಮ್ಗಳೆಲ್ಲ ಮಾಡೋದು. ಹೆವಿ ಬಿಸಿ ಇದೆ, ಬಟ್ ಅಷ್ಟೊಂದು ರಾವು ಫೀಲ್ ಆಗ್ತಾನೆ ಇಲ್ಲ ನಮಗೆ. ಯಾಕೆಂದರೆ ಇಲ್ಲಿದ ಹೊರಗಡೆ ಟೆಂಪ್ರೇಚರ್ಗೆ ವೆದರ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ. ಅದೇ ಅವ್ರಿಗೆ ಹೇಳ್ತಾ ಇದ್ದೆ, ಸುಮ್ಮನೆ ಒಳಗೆ ಯಾಕೆ ಹಾಕ್ತೀರಾ, ಪ್ರೋಟೀನ್ ಹೊರಗಡೆ ಇಟ್ಬಿಡಿ, ಹೊರಗಡೆನೇ ತಂದೂರು ಆಗಿಬಿಡುತ್ತೆ ಅಂತ. ಸದ್ಯಕ್ಕೆ ಗಾಡಿ ರೆಡಿಯಾಗಿದೆ ಆ್ಯಂಡ್ ಸರ್ವಿಸ್ ಎಲ್ಲ ಮಾಡಿ ಸಿಕ್ಕಿದೆ. ಆ್ಯಂಡ್ ಒಂದು ಎಕ್ಸ್ಟ್ರಾ ಏನು ಗೊತ್ತಾ ನಾನು ಮಾಡಿಸಿರೋದು. ಸೊ ಇಲ್ಲೊಂದು ಕ್ಲಚ್ ಕೇಬಲ್ ಇದೆಯಲ್ಲ, ಎಕ್ಸ್ಟ್ರಾ ಕಾಣ್ತಿದೆ ನಿಮಗೆ. ಸೊ ಆ ಕ್ಲಚ್ ಕೇಬಲ್ನ ಹಾಕ್ಸಿಟ್ಟಿದ್ದೀನಿ. ಬೈ ಚಾನ್ಸ್ ಏನಾದ್ರು ಅವಶ್ಯಕತೆ ಬಿದ್ದರೆ ಯೂಸ್ ಮಾಡ್ಕೊಳ್ಳೋ ಥರ. ಸೊ ಇದೊಂದು ಎಕ್ಸ್ಟ್ರಾ ಮಾಡಿಸ್ದೆ. ಅದು ಬಿಟ್ಟು ನಾರ್ಮಲ್ ಆಯಿಲ್ ಚೇಂಜು ಆ್ಯಂಡ್ ಸರ್ವೀಸು, ಚೈನ್ ಲೂಪ್ ಮಾಡಿಸಿದ್ದೀನಿ ಅಷ್ಟೇ, ಇನ್ನೇನು ಜಾಸ್ತಿ ಇಲ್ಲ. ಸೊ ಇದಿಷ್ಟು ಮಾಡಿಸೋದಕ್ಕೆ ಬಿಲ್ಲು 2,500 ರೂಪಾಯಿ ಹತ್ರ ಆಯಿತು. ನಮ್ಮ ಆಶಿ ನೋಡಿ ಯಾವ ಥರ ಕಾಣ್ತಿದ್ದಾಳೆ ಅಂತ, ಫುಲ್ ಕ್ಯೂಟಾಗಿ. ನೈಸ್ ಮೀಟಿಂಗ್. ಇವು ಕನ್ನಡದವ್ರನ್ನ ಮೀಟ್ ಮಾಡೋದೇ ಖುಷಿ ನನಗೆ. ಬಾಯ್ ಎಲ್ಲ ಮುಗೀತು. ಆ್ಯಂಡ್ ಇನ್ನೊಂದು ವಿಷಯ, 1 ಮಿನಿಟ್ ಚೈನ್ ಟೈಟ್ ಮಾಡಿಸ್ಬೇಕಾಗಿತ್ತು. ಚೈನ್ ತುಂಬಾ ಲೂಸ್ ಆಗಿಬಿಟ್ಟಿತ್ತು.
ಸೊ ಗಾಡಿ ಓಡಿಸ್ಕೊಂಡು ಬರ್ಬೇಕಾದ್ರೆ ಫೀಲ್ ಆಗ್ತಾಯಿತ್ತು ಆ ಬಡಿಯೋ ಸೌಂಡು. ಆ್ಯಂಡ್ ಒಂದು ಚೂರು ಏನಾದರೂ ಹಂಪ್ಸು ಗಿಮ್ಸ್ ಏನಾದ್ರು ಇದ್ದರೆ, ಏರುಪೇರಿದ್ದರೆ ರೋಡಲ್ಲಿ ಟಕ್ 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 ಅಂತ ಹೊಡಿತಾ ಇರೋದು. ಸೊ ಇರಿಟೇಷನ್ ಆಗ್ತಾಯಿತ್ತು. ಎಷ್ಟು ಆರಾಮಾಗಿ ಕೂತೈತೆ ನೋಡಿ, ಬಿಸಿಲಿಗೆ ನರಳ್ತಾ ಇದೆ. ಟೈಮ್ ಆಗಿದೆ 5 ಗಂಟೆ. ಸೊ ಆಲ್ಮೋಸ್ಟ್ ನಮ್ಮ ದಿನ ಎಲ್ಲ ಶೋರೂಮಲ್ಲೇ ಕಳೆದೋಗ್ಬಿಡ್ತು. ಏನು ಮಾಡೋಣ, ಬೇರೆ ಏನು ಪ್ಲ್ಯಾನ್ಸ್ ಇಲ್ಲ, ಬೇರೆ ಏನು ಮಾಡೋಕ್ಕೂ ಅವಕಾಶ ಇಲ್ಲ ಗಾಡಿ ಇಲ್ಲದೆ ಎಲ್ಲಿ ಹೋಗೋದಕ್ಕೂ. ಆ್ಯಂಡ್ ಈಗ ಪ್ಲ್ಯಾನ್ ಏನಪ್ಪ ಅಂದರೆ ನಾವು ಡೆಕ್ಯಾಥ್ಲಾನ್ಗೆ ಹೋಗಬೇಕು. ಕೆಲವು ಐಟಮ್ಸ್ಗಳನ್ನ ಪರ್ಚೇಸ್ ಮಾಡ್ಬೇಕು ನಾನು. ಸೊ ಅದಕ್ಕಾಗಿ ಡೆಕ್ಯಾಥ್ಲಾನ್ ಇಸ್ ದ ರೈಟ್ ಪ್ಲೇಸ್ ಅಂತ ಅನ್ನಿಸ್ತು, ನನಗೆ ಬೇಕಾಗಿರೋ ಐಟಮ್ಸು. ಸೊ ಏನೇನೋ ಅಂದ್ಬಿಟ್ಟು ನಾನು ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ನಿಮಗೆ. ಹೋಪ್ಫುಲಿ ಎಲ್ಲ ಒಂದೇ ಜಾಗದಲ್ಲಿ ಸಿಕ್ಕರೆ ಸಾಕಪ್ಪ. ನಮ್ಮ ರೂಮಿಂದ ಬಜಾಜ್ ಶೋರೂಮ್ ಹತ್ರನೇ, ಏನೊಂದು 3 ಕಿಲೋಮೀಟರ್ ಇತ್ತು ಅಷ್ಟೇ. ಆ್ಯಂಡ್ ಡೆಕ್ಯಾಥ್ಲಾನು ಇಲ್ಲಿಂದ ಆಲ್ಮೋಸ್ಟ್ 11 ಕಿಲೋಮೀಟ್ರ್ ಇದೆ, ಅದೇ ಸ್ವಲ್ಪ ದೂರ. ಸೊ ನಾವು ನಿನ್ನೆ ಬಂದ್ವಲ್ಲ, ಅದೇ ರೂಟಲ್ಲಿ ಮತ್ತೆ ವಾಪಸ್ ಹೋಗಬೇಕು. ಡೆಕ್ಯಾಥ್ಲಾನ್ ಒಳಗೆ ಬಂದಿದ್ದೀವಿ. ಆ್ಯಂಡ್ ಪ್ರೈಸಸ್ ನೋಡಿದ್ರೆ ತಲೆ ಗಿರ್ರ ಅಂತ ಸುಸ್ತೈತೆ. ಕೆಲವು ಐಟಮ್ಗಳು, ಫಾರ್ ಎಕ್ಸಾಂಪಲ್ ಕ್ಯಾಪ್ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಥರ್ಮಲ್ ವೇರ್ ಆಗಿರ್ಬೋದು. ಅದಾದಮೇಲೆ ರೈಡಿಂಗ್ ಜಾಕೆಟ್ ಮೇಲೆ ಹಾಕ್ಕೊಳ್ಳೋದಕ್ಕೆ ಒಂದು ಇದು ಬೇಕಿತ್ತು, ಏನಪ್ಪ, ರೈನ್ ಕೋಟ್ ಟೈಪು. ಸೊ ಅವನ್ನ ಹುಡುಕ್ತಾ ಇದ್ದೀವಿ. ಪ್ರೈಸ್ಗಳು ನೋಡಿದ್ರೆ ಹೇಳಿಲ್ವಾ, ತಲೆ ತಿರುಗ್ತೈತೆ. ನೋಡೋಣ ಯಾವ್ದು ತೊಗೊಳೋದು, ಏನು ಮಾಡೋದು ಅಂತ. ಓಕೆ, ಸೊ ಗೊತ್ತಾಗ್ತಿದೆ ಅನ್ಕೋತೀನಿ ಏನು ತೊಗೊಂಡಿದ್ದೀನಿ ಅಂದ್ಬಿಟ್ಟು. ಇದು ಬಿಟ್ಟು ಇನ್ನೇನಪ್ಪ ತೊಗೊಂಡೆ ಅಂತ ಕೇಳಿದ್ರೆ ದೇವರಾಣೆ ಬೇರೆ ಏನೂ ತೊಗೊಳ್ಳಿಲ್ಲ. ಪ್ರೈಸ್ ನೋಡಿದ್ದೆ ಸೈಕಾಗ್ಬಿಟ್ಟೆ. ರೀಸನ್ ಇಷ್ಟೇ, ಏನು ಗೊತ್ತಾ, ಇವತ್ತಷ್ಟೇ ಈ ಸರಿ ಟ್ರಿಪ್ಪಿಗೆ ಅಷ್ಟೇ ನಾವು ಉಪಯೋಗಿಸೋದು. ಅದಾದಮೇಲೆ ಇನ್ನು ಉಪಯೋಗಿಸೋರು ಎಷ್ಟೋ ವರ್ಷಕ್ಕೆ ಉಪಯೋಗಿಸೋದು. ಸೊ ಅದಕ್ಕೋಸ್ಕರ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟೆಲ್ಲ ಪರ್ಚೇಸ್ ಮಾಡೋದು ಬೇಡ ಅಂತ ಅನ್ನಿಸ್ತು. ಆನ್ ದಿ ವೇ ಹೋಗ್ತಾ ಬೇರೆ ಇಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ. ಕ್ವಾಲಿಟಿನಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಲ್ಲ, ಆ ಕ್ವಾಲಿಟಿಗೆ ತಕ್ಕಂಗೆ ಪ್ರೈಸ್ ಇದೆ. ಬಟ್ ಆ ಕ್ವಾಲಿಟಿ ಇಟ್ಕೊಂಡು ಉಪಯೋಗಿಸ್ತಾರೆ ಇದ್ದರೆ ಏನು ಹೇಳಿ. ಸೊ ಅದಕ್ಕೋಸ್ಕರ ನಾನು ಆನ್ ದಿ ವೇ ಹೋಗ್ತಾ ಎಲ್ಲರೂ ಸಿಕ್ಕಿದಾಗ ಒಂದೊಂದಾಗಿ ಎತ್ತಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ವಾಲಿಟಿ ಕಡಿಮೆ ಆದರೆ ಪ್ರೈಸ್ ಕೂಡ ಕಡಿಮೆ ಆಗುತ್ತೆ. ಕ್ವಾಲಿಟಿ ಕಡಿಮೆ ಆದರೆ ಏನು ತೊಂದರೆ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಯೂಸ್ ಮಾಡಿಬಿಟ್ಟು ಬೇಕಾದ್ರೆ ಹಾಳಾದರೂ ಟೆನ್ಷನ್ ಇಲ್ಲ, ನೆಕ್ಸ್ಟ್ ನೋಡ್ಕೊಳ್ಳೋಣ. ಆ್ಯಕ್ಚುಲಾಗಿ ಏನಾದ್ರು ಅಕಸ್ಮಾತ್ ನಾನು ಶಾಪಿಂಗ್ ಮಾಡಿದ್ದಿದ್ರೆ ಈಗ ಏನಿಲ್ಲ ಅಂದರೂ ಒಂದು 4-5 ಸಾವಿರ ಬಿಲ್ ಆಗೋದು. ಏನಿಲ್ಲ, ಸಿಂಪಲ್ಲಾಗಿ ಬರೀ ಒಂದು ಗ್ಲೌಸ್ಗೆ 1200, 1600, 1700 ರೂಪಾಯಿ ಬರೀ ಒಂದು ಗ್ಲೌಸು. कामन भैया हिला डालो, सुपर. क्या बोलते हैं इसको? जलजीरा. जलजीरा, ओके. तो जलजीरा ಕುಡಿತಾ ಇದ್ದೀವಿ ರೋಡ್ ಸೈಡಲ್ಲಿ. ಇದ್ರ ಮೇಲಿರೋದು ಬೂಂದಿ ಗುರು, ಬೂಂದಿ ಹಾಕಿದ್ದಾರೆ. ಅದಾದಮೇಲೆ ಪುದೀನದು ನೀರೋ ಏನೋ ಇಲ್ಲಿ ಕಾಣ್ತೀವಿ ನೋಡಿ, ಪುದೀನ ಹಾಕಿದ್ದಾರೆ ಒಳಗಡೆ ಇರೋದು. ಸೊ ಕೆಲವು ಪೌಡ್ರ್ ಗೀಡ್ರ್ ಏನೋ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕೊಟ್ಟಿದ್ದಾರೆ ಅಷ್ಟೇ. ಚೆನ್ನಾಗಿದೆ. ಮಧ್ಯಾಹ್ನ ಕುಡಿದ್ವಿ ಒಂದು ಕಡೆ ಈ ಸೋಡಾನಲ್ಲಿ, ಓಕೆನಾ. ಸೊ ಅದು ಚೆನ್ನಾಗಿತ್ತು ಒಂಥರ. ಅದು ಕಂಪೇರ್ ಮಾಡ್ಕೊಂಡು ಒಂದು ಸ್ವಲ್ಪ ವೀಕ್ ಇದು. ಸದ್ಯಕ್ಕೆ ರೂಮಿಗೆ ವಾಪಸ್ ಬಂದುಬಿಟ್ಟು ಕೂತ್ಕೊಂಡಿದ್ದೀವಿ. ಆ್ಯಂಡ್ ಟೈಮ್ ಆಗಿದೆ 11:15. ಸೊ ಇಷ್ಟೊತ್ತವರೆಗೂ ಏನು ಮಾಡ್ದಪ್ಪ ಅಂತ ಕೇಳಿದ್ರೆ ವ್ಲಾಗೆಲ್ಲ ಕಂಪ್ಲೀಟಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ. ಆ್ಯಕ್ಚುಲಿ 2 ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಒಂದು ಹಳೆ ವ್ಲಾಗು ಆ್ಯಂಡ್ ಅದಾದಮೇಲೆ ರೈಡ್ ಸ್ಟಾರ್ಟ್ ಆಗೋಕ್ಕೆ ಮುಂಚಿನ ವ್ಲಾಗು, ಅದಾದಮೇಲೆ ರೈಡ್ ಸ್ಟಾರ್ಟ್ ಆಯ್ತಲ್ಲ ಆ ದಿನದ ವ್ಲಾಗು. ಸೊ 2 ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಟೆನ್ಷನ್ ಇಲ್ಲ, ಆರಾಮಾಗಿ ಶೆಡ್ಯೂಲ್ ಮಾಡಿದ್ದೀನಿ. ಸೊ ಅಪ್ಲೋಡ್ ಆಗುತ್ತೆ ಅದ್ರ ಪಾಡಾಗೋದು. ಸೊ ಇವತ್ತು ಇಷ್ಟೇ ಮಾಡಿದ್ದು ಕೆಲಸಗಳು. ಸೊ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಆಲ್ಮೋಸ್ಟ್ ಅಲ್ಲೇ ಶೋರೂಮಲ್ಲೇ ಟೈಮ್ ಸ್ಪೆಂಡ್ ಆಯಿತು. ಈ ವ್ಲಾಗ್ ಏನಾದ್ರು ಶಾರ್ಟ್ ಆಗಿದ್ದರೆ ಐ ಆಮ್ ಸೋ ಸಾರಿ. ನೆಕ್ಸ್ಟ್ ವ್ಲಾಗ್ಸಿಂದ ದೊಡ್ಡದು ಬರುತ್ತೆ. ಸೊ ರೈಡಿಂಗ್ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಾಗಿ ಹೇಳ್ಬೇಕಾದ್ರೆ ಇದಿಷ್ಟು ಏನೋ ಥ್ರಿಲ್ಲಿಂಗ್ ಸೀನ್ಸ್ ಅಲ್ಲ. ಇಲ್ಲಿವರೆಗೂ ಏನೇನು ಮಾಡಿದ್ದೀವಿ, ಇಲ್ಲಿವರೆಗೂ ಏನೇನು ಟ್ರಾವೆಲ್ ಮಾಡಿದ್ವಿ, ನಾಳೆಯಿಂದ ಎಲ್ಲೆಲ್ಲಿಗೆ ಟ್ರಾವೆಲ್ ಮಾಡ್ತೀವಿ ಅಲ್ಲಿಂದ ಒಳ್ಳೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ಸು, ಆ್ಯಕ್ಚುಲ್ ಪಿಕ್ಚರ್ ಸ್ಟಾರ್ಟ್ ಆಗುತ್ತೆ. ಓಕೆನಾ. ಸೊ ಕಾಯ್ತಾ ಇರಿ. ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಮಾಡ್ಕೊಳ್ಳಿ. ಆ್ಯಂಡ್ ಯಾರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾರ ಮಾಡ್ಕೊಳ್ಳಿ. ಸೊ ಇದೊಂದೇ ಅಲ್ಲ, ಕಂಪ್ಲೀಟಾಗಿ ಎಲ್ಲೇ ಹೋದ್ರು, ಎಲ್ಲೇ ಟ್ರಾವೆಲ್ ಮಾಡಿದ್ರು, ಏನೇ ಅಪ್ಡೇಟ್ಸ್ ಇದ್ದರು ಎಲ್ಲ ಫಸ್ಟ್ ಬರೋದು ಇನ್ಸ್ಟಾಗ್ರಾಮಲ್ಲೇ. ಸಿಗ್ತೀನಿ ಮತ್ತೆ. ಟಿಲ್ ಆ್ಯಂಡ್ ಟೇಕ್ ಕೇರ್, ಕೀಪ್ ಸ್ಮೈಲಿಂಗ್, ಬಾಯ್. ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ವ್ಲಾಗ್ ಇಲ್ಲಿವರೆಗೂ ನೋಡಿದ್ದಕ್ಕೆ.